ದಿಸ್ ಡೇ 2 ನಾನು ಸನ್ರೈಸ್ ನೋಡೋಕೆ ಹೋಗ್ತಾ ಇದ್ದೀನಿ. ವೆರಿ ಪ್ಲೆಸೆಂಟ್ ವೆದರ್, ಲೈಟಾಗಿ ಕೋಲ್ಡ್ ಇದೆ. ಲೆಟ್ಸ್ ಗೋ. There's one more. Hey, so cute. ಓಕೆ, ನನ್ನ ಫ್ಯಾಮ್ಲಿ ನನ್ನ ಬಿಟ್ಟು ಆಲ್ರೆಡಿ ಹೈ ಪಾಯಿಂಟ್ ಕೊಟ್ಟೋಗಿದ್ದಾರೆ. ಲೆಟ್ಸ್ ಗೋ. ನಾನು ಬಿಟ್ಟೋದ್ರ ಎಲ್ಲರೂ? ಸೋ ಮೀನ್. ಬಂದೆ ತಡಿ. ಎರಡು ನಿಮಿಷ ಹಂಗೆ ಅನ್ಸುತ್ತೆ. ಕೆಳಗಡೆ ಏನೋ ನೋಡ್ಬೇಡ, ಸುತ್ತಮುತ್ತ ನೋಡಿ ಹೆಂಗಿದೆ. ನೀನ್ ಭಯ ತಗ್ಗಿಸ್ಬೇಕು ಇವತ್ತಷ್ಟೇ. ನೋಡು ಸುತ್ತಮುತ್ತ. ಮಮ್ಮ ಮಿಷನ್ ಅಕಂಪ್ಲಿಷ್ಡ್. ಯಾರೋ ಬರಲ್ಲ ಅಂದ್ರಪ್ಪ. ಯಾರದು? ನನಗೆ ಎಷ್ಟು ಭಯ ಗೊತ್ತೇನೆ. ಈ ಭಯ ಪಡೋದು ನಿಲ್ಸು. ಏನಕ್ಕೆ ಏನೋ ಗೊತ್ತಿಲ್ಲ. ಫಸ್ಟ್ ಫ್ಲೋರ್ಗೆ ಹೋಗಕ್ಕೆ ಎದುರ್ಕೊಂತಿದ್ದೆ. ಯಾವುದೋ ಫ್ರೆಂಡ್ ಹೇಳ್ದಾರೆ ಹೇಳ. ಭ್ರಮರಾಂಬ ಆಂಟಿ ಅವ್ರ ಮನೆಗೆ ಹೋಗಕ್ಕೆ. ಎಷ್ಟು ಫ್ಲೋರ್ ಅದು? ಫಸ್ಟ್ ಫ್ಲೋರ್. ಹೆಂಗ್ ಹೋಗ್ತಿದೆ? ಅಂಬೆಗಾಲು. ಇವರೆಲ್ಲ ಮುಂದಕ್ಕೆ ಹೋಗ್ಬಿಟ್ರೆ ನಾನು ಹಿಂಗೆ ಹೋಗಿ ಸೇರ್ಕೊಂತಿದ್ದೆ. ಟಿವಿ ನೋಡಕ್ಕೆ ನಮ್ಮ ಮನೇಲಿ ಇರ್ಲಿಲ್ವಲ್ಲ. ನಿಮ್ಮ ಮನೆಗೆ ಹೆಂಗದ್ದೆ ಫಸ್ಟ್ ಫ್ಲೋರ್ಗೆ? ಈಗ ಫಸ್ಟ್ ಫ್ಲೋರ್ ಹತ್ತೀನಿ, ಸೆಕೆಂಡ್ ಫ್ಲೋರ್ ತಾನೆ. ನೀನು ಇವಾಗ ಇಳಿಯೋಣ ರೆಕಾರ್ಡ್ ಮಾಡ್ತೀನಿ. ಈಗ ಇಳಿಲೇಬೇಕು ನೋದರ್ಗು. ಇಲ್ಲ ಜಿಪ್ಲೈನ್ ಕಳ್ಸ್ಬಿಡ. ಜಿಪ್ಲೈನೇ ಇಲ್ವಲ್ಲಮ್ಮ. ನಾವು ಹಾಕ್ತೀನಿ ಬಾ. ಅವನು ಆರಾಮಾಗಿದೆ, ನೀನು ಆರಾಮಾಗಿರು. ಅವನು ಆರಾಮಾಗಿದ್ದಾನೆ. ಎಂತ ಸನ್ರೈಸ್ ಎಷ್ಟು ಗಂಟೆ ಬರೋದಿಲ್ಲ? ಹೋಗೋಣ. ಸನ್ ಬಾ ಅಂತ ಕರಿ ಬರುತ್ತೆ. ಬಟ್ ಹೆಂಗಾಗ್ತಿದೆ ಮಮ್ಮಿ? ಈ ಚಕ್ಕಳುಗಳು ಮಸ್ತ್ ಆಗುತ್ತೆ. ಅಲ್ಲೋಗ್ರಿ ಅಲ್ಲೋಗ್ರಿ. ಒಬ್ಳೆ ಹೋಗ್ತೀನಿ ಅಂತ ಹೇಳ್ತಿದ್ದೆ. leaving from the resort, going to a waterfall called Muthyala Maduvu. Muthyala Madu. Let's go. Yeah.
ಅದಕ್ಕೆ ನಿಲ್ಸ್ಕೊಳ್ತಾ ನೋಡಿ. ಇನ್ನೂ ಎಷ್ಟು ದೂರ ಗಾಟ್ ಡನ್ ವಿತ್ ದ ವಾಟರ್ಫಾಲ್. ತುಂಬ ಇಳಿಬೇಕು ಕೆಳಗೆ, ಬಟ್ ಯಾ ಇಟ್ಸ್ ಫೈನ್. ಲೈಕ್ ಯು ಕ್ಯಾನ್ ಸಿ ಹಿಯರ್, ಯಾ it's a small waterfall. So if you're anyway coming by Anekal or somewhere, you can do consider coming here, but you have to climb a lot. Firstly it's like you have to just get down, but afterwards it's like hell out of climb. I'll just show you. Wait. In distance there are camps like that, so that you can rest a while and then climb again. Oh my god, there's a lot to climb. We rested there. Going to the second one. Ma, how is it? No comments. ಹೆಂಗಿತ್ತು? ಒನ್ ಟೈಮ್ ಬಂದು ನೋಡ್ಕೊಂಡು ಹೋಗ್ಬೋದು, ಬಟ್ ತುಂಬ ಇದೆ ಇಳಿಯೋಕ್ಕೆ ಹತ್ತೋಕ್ಕೆ ಅಲ್ಲ. ಏನಿಲ್ಲ, ನಾವು ಅಷ್ಟೆಲ್ಲ ಸುತ್ಬಿಟ್ಟು ಬಂದಿದ್ದೀವಲ್ಲ, ನಮಗೇನಿದೆ ಅನಿಸಲ್ಲ. ನನಗೆ 2 ಸ್ಟಾಪ್ ಪಾಯಿಂಟ್ ಇದೆ. ಕೋತಿಗಳಿದ್ದಾವೆ, ಸಾಕು. ಎಂತ ಮಾಡಲ್ಲ, ನೀನು ಪಕ್ಕದಲ್ಲಿದೆ ಇಲ್ಲಿ. ಎಂತ ಮಾಡಲ್ಲ, ಪೋಸ್ ಕೊಡ್ತೇನೆ ಅಂತ ನೋಡೋದು. ಬಾಯ್ ಬಾಯ್. ಮಾ ಕೆಳಗೆ ಬೀಳತ್ ಮಾ. ನಾಟಿ ಫೆಲೋ. ಎಲ್ಲಿ ಛೀ ಅಮ್ಮ, ಇದ್ರ ಮೇಲೆ ಸಿಪ್ಪೆ ಬೀಳ್ಸಿದೆ. ಕೊಡ್ತೀಯ ಸರ್ ನನ್ನ ಅವ್ರಿಗೆ 3?